ಕನ್ನಡದ ಓಲ್ಡ್ ಸಿನಿಮಾಗಳನ್ನು ನೋಡಿದ್ರೆ ನಮಗೆಲ್ಲ ಗೊತ್ತೇ ಇರುತ್ತೆ, ಅದರಲ್ಲಿ ಪ್ರೇಮ್ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಮಿಂಚಿದ್ದಾರೆ. ಆಗಿನ ಸಮಯದಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನು ತಗೊಳ್ತಿದ್ರು, ಅತಿ ಹೆಚ್ಚು ಬ್ಯುಸಿಯಾಗಿರುವಂಥ ನಟಿಯರಲ್ಲಿ ಪ್ರೇಮ ಅವರು ಕೂಡ ಒಬ್ಬರು. ಇವರ ಡೇಟ್ ಸಿಗುವುದೇ ಕಷ್ಟ ಆಗಿಬಿಟ್ಟಿತ್ತು. ಸೊ ಈ ರೀತಿಯ ಒಂದು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಂಥವರು ಪ್ರೇಮ. ಆಗಿನ ಸಮಯದಲ್ಲಿ ಪ್ರೇಮ ಅವರು ಭಾಳಷ್ಟು ಟ್ರೈನಿಂಗ್ನಲ್ಲಿದ್ದರು. ಕೇವಲ ಕನ್ನಡ ಮಾತ್ರವಲ್ಲದೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ತುಂಬಾ ಬ್ಯುಸಿ, ದಿನಪೂರ್ತಿ ಶೂಟಿಂಗ್ನಲ್ಲಿ ತೊಡಗಿಸಿಕೊಂಡಿದ್ದರು. ತಿಂಗಳು ಪೂರ್ತಿ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಬರ್ತಿದ್ದರು. ಚೆನ್ನೈಗೆ ಹೋಗ್ತಿದ್ರು, ಹೈದರಾಬಾದ್ಗೆ ಹೋಗ್ತಿದ್ರು, ಕರ್ನಾಟಕದಲ್ಲಿ ಶೂಟಿಂಗ್ ಮಾಡ್ತಿದ್ರು. ಸೊ ರೀತಿ ಬೇರೆ ಬೇರೆ ಜಾಗದಲ್ಲಿ ಹೋಗಿ ಶೂಟಿಂಗನ್ನು ಮಾಡ್ಕೊಬರ್ತಿದ್ರು. ಅಷ್ಟರ ಮಟ್ಟಿಗೆ ತುಂಬಾ ಬ್ಯುಸಿ ಇದ್ದಂಥವ್ರು ಪ್ರೇಮ. ಸೊ ಮನೆಯವರು ಫಿಕ್ಸ್ ಮಾಡಿದಂಥ ಮದುವೆ 2006, ಅದು ಜೀವನ್ ಅಪ್ಪಚ್ಚು ಅವರ ಜೊತೆ. ಮದುವೆ ಬಳಿಕ ಇವರು ಕಂಪ್ಲೀಟಾಗಿ ಸಿನಿಮಾ ರಂಗದಿಂದ ಆಚೆ ಬಂದುಬಿಟ್ರು, ಯಾವ ಸಿನಿಮಾದಲ್ಲೂ ಕೂಡ ನಡೆಸಲೇ ಇಲ್ಲ. 2006 ಇವರು ಮದುವೆ ಆಗಿದ್ದು ಜೀವನ್ ಅವರನ್ನು. ಆದರೆ ಕೆಲವಿಷ್ಟು ವೈಯಕ್ತಿಕ ಕಾರಣಗಳಿಂದಾಗಿ ಏನೋ ಇವರ ದಾಂಪತ್ಯದ ನಡುವೆ ಬಿರುಕು ಮೂಡಿತು ಅನಿಸುತ್ತೆ. ಬೇರೆ ಬೇರೆಯಾಗಲು ಮನಸ್ಸು ಮಾಡಿದ್ರು, ತೀರ್ಮಾನ ಮಾಡಿದ್ರು. ತುಂಬ ಜನ ಅಂದ್ಕೊಳ್ಬಿಡ್ತಾರೆ ಪ್ರೇಮ ಅವರಿಗೆ ಮಗಳಿರೋದು, ಹಾಗೆ ಹೀಗೆ ದೊಡ್ಡವಳಾಗಿದ್ದಾಳೆ ಅಂತ. ಆದರೆ ನಿಜ ಹೇಳಬೇಕು ಅಂದರೆ ಪ್ರೇಮ ಅವರಿಗೆ ಮಕ್ಕಳಾಗಿರಲಿಲ್ಲ, ನೆಟ್ಟಿಗೆ ಸಂಸಾರವನ್ನು ಕೂಡ ಮಾಡಿರಲಿಲ್ಲ. ವೈಯಕ್ತಿಕ ಕಾರಣ ಜಗಳ, ನೆಮ್ಮದಿ ಇರ್ತಿರಲಿಲ್ಲ. ಸುಮಾರು 4-5 ವರ್ಷಗಳ ಕಾಲ ಒಟ್ಟಿಗೆ ಇದ್ದರು ಅಷ್ಟೇ. ಆಮೇಲೆ ಕಂಪ್ಲೀಟಾಗಿ ಮತ್ತೆ ತವರು ಮನೆಗೆ ಬಂದುಬಿಟ್ರು. 5 ವರ್ಷಗಳ ಬಳಿಕ ಅವರು ವಿಚ್ಛೇದನವನ್ನು ಪಡೆದುಕೊಳ್ತಾರೆ. ಇನ್ನು ಮತ್ತೆ ಬೇರೆ ಮದುವೆ ಆಗೋದೇ ಬೇಡ ಅಂತ ಪ್ರೇಮ ಅವರು ತೀರ್ಮಾನ ಮಾಡಿ ಮನೆಯಲ್ಲೇ ಇದ್ದಾರೆ. ಫ್ಯಾಮಿಲಿ ಒಟ್ಟಿಗೆ ಸಮಯವನ್ನು ಕಳೆಯುತ್ತಿದ್ದಾರೆ. ಸಾಕಷ್ಟು ಸಿನಿಮಾಗಳಿಂದ ನೀವು ಪ್ರೇಮ ಅವರನ್ನ ನೋಡಿರ್ತೀರಾ. ಕನ್ನಡ ಮತ್ತು ತೆಲುಗಿನಲ್ಲಿಯೇ ಜಾಸ್ತಿ ಸಿನಿಮಾಗಳಿಂದ ನಡೆಸಿರೋದು ಪ್ರೇಮ. ಸಾಕಷ್ಟು ಸೂಪರ್ ಸ್ಟಾರ್ಗಳ ಜೊತೆ ಆಗಿನ ಕಾಲದಲ್ಲೇ ನಡೆಸಿಬಿಟ್ಟಿದ್ದಾರೆ ಪ್ರೇಮ. ಅತಿ ಹೆಚ್ಚು ಸಂಭಾವನೆಯನ್ನು ಕೂಡ ತಗೊಳ್ತಾ ಇದ್ರು.